Hi friends, welcome back to my channel. Ivatini video dalli hotteya suttalina bojju athava belly fat anna tumbane bega natural agi karagisukollodakke ondu mane madanna tilustaa idini. Maneyalliruvantaha kevala erade vastugalanna balasikondu ee super aada mane madanna tayarisibittu upayogisabodu. Idrinda kandita yava reethi side effects antu irodilla jothegene idanna balasodrinda olleya result kuda kandita sikke sigutte. ವಿಡಿಯೋ ದಲ್ಲಿ ಹೇಳಿದ ಹಾಗೆ ಟ್ರೈ ಮಾಡೋದಾದ್ರೆ ಯಾವುದೇ ಕಾರಣಕ್ಕೂ ಹೊಟ್ಟೆ ಕರಗದೆ ಇರೋದಿಲ್ಲ. ಇದ್ರ ಬಗ್ಗೆ ನೀವು ಪೂರ್ತಿಯಾಗಿ ತಿಳಿದುಕೊಂಡ ನಂತರನೇ ಇದನ್ನ ಟ್ರೈ ಮಾಡಿ, ಯಾಕಂದ್ರೆ ಸರಿಯಾದ ವಿಧಾನದಲ್ಲಿ ಟ್ರೈ ಮಾಡಿದ್ರೆ ತಾನೇ ರಿಸಲ್ಟ್ ಅನ್ನೋದು ಸಿಕ್ಕೋದಕ್ಕೆ ಸಾಧ್ಯ. ಅದಕ್ಕೋಸ್ಕರ ವಿಡಿಯೋನ ಲಾಸ್ಟ್ ವರ್ಗು ನೋಡಿ, ನೋಡಿದ ನಂತರ ಇದ್ರ ಬಗ್ಗೆ ಪೂರ್ತಿಯಾಗಿ ತಿಳಿದುಕೊಂಡ್ಬಿಟ್ಟು ಟ್ರೈ ಮಾಡಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ ನಂತರ ಇಷ್ಟ ಆಯ್ತು ಅನ್ನೋದಾದ್ರೆ ಒಂದ್ ಲೈಕ್ ಮಾಡಿ, ಜೊತೆಗೆ ಈ ಚಾನಲ್ ಅನ್ನ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈ ಚಾನಲ್ ನಿಮ್ಗೆ ಇಷ್ಟ ಆಯ್ತು ಅನ್ನೋದಾದ್ರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ಇವತ್ತಿನ ಈ ಮನೆ ಮದ್ದನ್ನ ತಯಾರಿಸುವಂತಹ ವಿಧಾನ ಯಾವ ರೀತಿ ಅನ್ನೋದನ್ನ ಮೊದಲು ತಿಳಿಸ್ಕೊಡ್ತೀನಿ. ಈ ಮನೆ ಮದ್ದನ್ನ ತಯಾರಿಸೋದಕ್ಕೆ ನಮಗೆ ಮೊದಲನೇದಾಗಿ ಬೇಕಾಗಿರೋದು 2 ಗ್ಲಾಸ್ ಆಗುವಷ್ಟು ನೀರು. ನಾರ್ಮಲ್ ಆಗಿ ನಾವು ಕುಡಿಯೋದಕ್ಕೆ ಬಳಸ್ತೀವಲ್ವಾ, ಆ ನೀರು 2 ಗ್ಲಾಸ್ ಆಗುವಷ್ಟು ತಗೊಂಡು ಒಂದ್ ಪಾತ್ರೆಗೆ ಹಾಕೊಳ್ಳಿ. ಆ ಪಾತ್ರೆಗೆ ಹಾಕೊಂಡಿದ್ದಾದ ನಂತರ ಅದಕ್ಕೆ 1 ರಿಂದ 1.5 ಇಂಚ್ ಆಗುವಷ್ಟು ಚಕ್ಕೆ ಇರುತ್ತೆ ನೋಡಿ, ಪಲಾವ್ ಮಾಡೋದಕ್ಕೆಲ್ಲ ಬಳಸುವಂತಹದ್ದು, ಅದನ್ನ ನೀರಿನಲ್ಲಿ ಹಾಕ್ಬಿಟ್ಟು ಸ್ಟವ್ ಅನ್ನ ಆನ್ ಮಾಡಿಕೊಂಡು ಲೋ ಟು ಮೀಡಿಯಂ ಫ್ಲೇಮ್ ನಲ್ಲಿ ಇಟ್ಟು 4 ನಿಮಿಷ ಚೆನ್ನಾಗಿ ಇದನ್ನ ಕುದಿಸ್ಬೇಕು. 4 ನಿಮಿಷ ಚೆನ್ನಾಗಿ ಕುದಿಸಿದ ನಂತರ ಈ ಚಕ್ಕೆಯಲ್ಲಿರುವಂತಹ ಅಂಶ ಎಲ್ಲ ಏನಿದೆ ನೋಡಿ, ಅದು ಈ ಬಿಸಿ ನೀರಿಗೆ ಬಿಟ್ಕೊಳ್ಳುತ್ತೆ. ಆಗ ಸ್ಟವ್ ಅನ್ನ ಆಫ್ ಮಾಡಿಕೊಂಡು ಇದು ಬಿಸಿ ಇರ್ಬೇಕಾದ್ರೇನೆ 1 ಟೀಸ್ಪೂನ್ ಜೇನುತುಪ್ಪವನ್ನ ಹಾಕೊಂಡು ಬಿಸಿ ಬಿಸಿಯಾಗಿ ಬರೀ ಹೊಟ್ಟೆಯಲ್ಲೇ ತೆಗೆದುಕೊಳ್ಳಿ. ತುಂಬಾನೇ ಸಿಂಪಲ್ ಆಗಿ ಈ ಒಂದು ಡ್ರಿಂಕ್ ಅನ್ನ ತಯಾರಿಸಿ ಉಪಯೋಗಿಸ್ಬೋದು, ತುಂಬಾನೇ ಎಫೆಕ್ಟಿವ್ ಆಗಿ ಕೂಡ ಇದು ವರ್ಕ್ ಆಗುತ್ತೆ. ನಾನು ಆಗ್ಲೇ ಹೇಳಿದಾಗೆ ಮುಖ್ಯವಾಗಿ ಗಮನಿಸಬೇಕಾಗಿರುವ ವಿಷಯ ಏನಂದ್ರೆ, ಬೆಳಿಗ್ಗೆ ಎದ್ದ ನಂತರ ಈ ಡ್ರಿಂಕ್ ಅನ್ನ ಬರೀ ಹೊಟ್ಟೆಯಲ್ಲೇ ತಗೊಳ್ಬೇಕು. ಆ ರೀತಿ ತಗೊಳ್ಳೋದಾದ್ರೆ ಮಾತ್ರನೇ ಹೊಟ್ಟೆಯ ಸುತ್ತಲಿನ ಬೊಜ್ಜು ಬಹುಬೇಗ ಕರಗೋದಕ್ಕೆ ಸಹಾಯ ಆಗೋದು. ನಿಮ್ಗೆ ಆಸಿಡಿಟಿ ಪ್ರಾಬ್ಲಮ್ ಇದ್ರೆ ಖಂಡಿತ ಈ ಡ್ರಿಂಕ್ ಅನ್ನ ಸ್ಕಿಪ್ ಮಾಡಿ, ಅಂದ್ರೆ ತಗೊಳ್ಳೋದು ಬೇಡ. ಈ ರೀತಿ ಬರೀ ಹೊಟ್ಟೆಯಲ್ಲಿ ವಾರದಲ್ಲಿ 2 ರಿಂದ 3 ಸರ್ತಿ ಈ ಡ್ರಿಂಕ್ ಅನ್ನ ತೆಗೆದುಕೊಳ್ಳೋದಾದ್ರೆ ಖಂಡಿತವಾಗಿ ನ್ಯಾಚುರಲ್ ಆಗಿನೇ ಯಾವುದೇ ರೀತಿ ಕಷ್ಟ ಇಲ್ಲದೆ ಹೊಟ್ಟೆಯ ಸುತ್ತಲಿನ ಬೊಜ್ಜೇನಿದೆ ನೋಡಿ, ಅದು ಕರಗೋಗುತ್ತೆ. ನಿಜವಾಗ್ಲೂ ಈ ಡ್ರಿಂಕು ತುಂಬಾ ನ್ಯಾಚುರಲ್ ಆಗಿರುತ್ತೆ, ತುಂಬಾನೇ ಎಫೆಕ್ಟಿವ್ ಆಗಿ ಕೂಡ ವರ್ಕ್ ಆಗುತ್ತೆ. ಖಂಡಿತವಾಗಿ ವಿಡಿಯೋದಲ್ಲಿ ತಿಳಿಸ್ಕೊಟ್ಟ ಹಾಗೇನೆ ಸರಿಯಾದ ವಿಧಾನದಲ್ಲಿ ನೀವು ಕೂಡ ಟ್ರೈ ಮಾಡಿ ನೋಡ್ಬಿಟ್ಟು ನಿಮ್ಮ ಒಂದು ಅಭಿಪ್ರಾಯನ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಜೊತೆಗೆ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಫ್ರೆಂಡ್ಸ್. ಥ್ಯಾಂಕ್ ಯು.